ಸ್ಕೋಪಾಯ ನಮಃ, ಓಂ ಟೇಬಲ್ಲಾಯ ನಮಃ, ಓಂ ಕ್ಯಾಶಾಯ ನಮಃ, ಓಂ ಕುರ್ಚಿಯಾಯ ನಮಃ, ಓಂ ಪಿಲ್ಸಾಯ ನಮಃ, ಮೆಡಿಸಿನ್ ಆಯ ನಮಃ, ಸೌವಾಯ ನಮಃ, ಸಿರಿಂಜಾಯ ನಮಃ, ಇಂಜೆಕ್ಷಾಯ ನಮಃ, ಓಂ ಸರ್ವಭೂತಾಯ ನಮಃ, ಓಂ ಇದಾಯ ನಮಃ. ಅಮ್ಮ ಪರಮಾತ್ಮ, ಮಾತ್ರ ಮುಂಚೆ ನೀನು ಉಷ್ ಅಂತ ಬಂದು ಬಂದು ನನ್ನ ಜೀವನದ ಏಳಿಗೆನೆ ಕೆಟ್ಟು ಮಾಡ್ತಿದ್ಯಲ್ಲ ನೀನು. ನಾನು ಕಾಂಪೌಂಡರ್ ಆಗಿ ಮಾತ್ ಸಾಧನೆ ಸಾಧಿಸ್ಬೇಕು ಅಂತ ಆಸೆ ಆಕಾಂಕ್ಷೆ ಇಟ್ಕೊಂಡು ನಾನು ಕಾಂಪೌಂಡ್ ಒಂದು ಎಂದು ಕೊಂಬಿಟ್ಟಿದ್ಯ. ಆಫ್ಟರ್ ಆಲ್ ಕಾಂಪೌಂಡ್ ಅಂತ ಅನ್ಬೋದು ನೀನು, ಆದ್ರೆ ಈ ಕಾಂಪೌಂಡ್ ಅನ್ನು ಏನ್ ತಿಳ್ಕೊಂಡಿದ್ಯ? ಡಾಕ್ಟರ್ ಹಿಂದೆ ಕಾಂಪೌಂಡ್ ಇರಲೇಬೇಕು, ರಾಮಾಯಣ ಕಾಲದಲ್ಲಿ ರಾಮನಿಂದೆ ಆಂಜನೇಯ ಇದ್ದಾಗೆ ಇರಲೇಬೇಕು, ನಾನು ಹಿಂದೆ ಡಾಕ್ಟರ್ ಮುಂದೆ, ನಾನು ಹಿಂದೆ ಡಾಕ್ಟರ್ ಮುಂದೆ ಇರಲೇಬೇಕು ಅಂತ ನಾನು ಏನ್ ತಿಳ್ಕೊಂಬಿಟ್ಟಿದ್ಯ? ನಾ ಕಾಂಪೌಂಡ್ ಮನಸ್ಸು ಮಾಡಿ ಡಾಕ್ಟರ್ ಏನಾದ್ರೂ ಬೇದಿ ನಿಲ್ಲೋಕೆ ಚೀಟಿ ಕೊಟ್ಟು ಈ ಕಾಂಪೌಂಡ್ ಏನಾದ್ರೂ ಬೇದಿ ಆಗೋಗಿ ಔಷಧಿ ಕೊಟ್ಬಿಟ್ಟ ಅಂದ್ರೆ ನನ್ನ ಮಗ ಪೇಷಂಟ್ ಅಲ್ಲೇ ಡಾಕ್ಟರ್ ಇಲ್ಲೇ ಅಂಗಾಗ್ಬಿಡ್ದ ಅಂತ ನಾನು ದೊಡ್ಡ ಡಾಕ್ಟರ್ ಆಗಿ ಸಾವಿರಾರು ಜನ ಸಾಯಿಸಿ ಅಲ್ಲ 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 ಸಾವಿರಾರು ಜನ ಉದ್ಧಾರ ಮಾಡ್ಬೇಕು ಅಂತ ಆಸೆ ಆಕಾಂಕ್ಷೆ ಇಟ್ಕೊಂಡಿದ್ದವನು ಅಂತ ನನ್ನನ್ನ ಇಷ್ಟು ಬೇಗ ಬಾಯಿ ಮುಚ್ಚಿಸ್ತೀಯಾ? ಏ ಸಾವಿರಾರು ಜನ ಉದ್ಧಾರ ಮಾಡಿ ಸಾವಿರಾರು ಜನ ಬಳಸಿ ಆಮೇಲೆ ನಿನ್ನ ಬಾಯಿ ಮುಚ್ಚಿಸ್ತೀನಿ ಅಲ್ಲಿ ತಂಗ ನೀವು. ಅಷ್ಟರಲ್ಲಿ ನನ್ನ ಕ್ಲಿನಿಕ್ ಮುಚ್ಚಿಸ್ಬಿಡ್ತೀಯ ಅಷ್ಟೇ. ಹಾಗೇನಿಲ್ಲ ಸರ್, ನೀವಿರೋವರೆಗೂ ನಾನು ಡಾಕ್ಟರ್ ಆಗೋಕ್ ಸಾಧ್ಯವೇ ಇಲ್ಲ ಅಂದೆ ಅಷ್ಟೇ. ಅಂದ್ರೆ ಅಂದ್ರೆ ಅದ್ರ ಮಾತಿನ ಅರ್ಥ ಇಷ್ಟೇ ಸರ್, ನೀವಿರೋವರೆಗೂ ನನ್ನ ಜನ್ಮ ಇರೋವರೆಗೂ ನಿಮ್ಮ ಸೇವೆ ಮಾಡಿ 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 ಕೊನೆಯವರೆಗೂ ನೀವು ಡಾಕ್ಟ್ರು ನಾನು ಕಾಂಪೌಂಡ್ರು. ಅದೆಲ್ಲ ತಲಹರಟೆ ಇರ್ಲಿ, ಗಿರೀಶ ಬಂದಿದ್ನ? ಇಲ್ಲ ಅವ್ರು ಬಂದಿರ್ಲಿಲ್ಲ, ಅವ್ರ ಫೋನ್ ಬಂದಿತ್ತು. ಅದಿರ್ಲಿ, ಆ ಸಿಪ್ಲಾ ಕಂಪನಿಯಿಂದ ಪಾರ್ಸಲ್ ತಗೊಂಡ್ಬಂದ್ಯಾ? ಹೋಗ್ಲಿಲ್ಲ, ನೀವು ಎಸ್ ಅಂದ್ರೆ ಈಗ ಇಲ್ಲ ಹೊರಟೆ. ಹೋಗಿ ತಗೊಂಬಾ. ಎಸ್ ಸರ್. ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಟು ಟಿವಿ ನೆಕ್ಸ್ಟ್ ಕನ್ನಡ.